ಗ್ಯಾರಂಟಿ ಗ್ಯಾರಂಟಿ ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಯಾರೇ ಆಗಲಿ, ಎಷ್ಟೇ ಎತ್ತರಕ್ಕೆ ಬೆಳೆದ್ರು ತಾವು ಎಲ್ಲಿಂದ ಬಂದ್ವಿ ಅನ್ನೋ ತಮ್ಮ ರೂಟ್ಸ್ನ ಮಾತ್ರ ಮರಿಬಾರದು. ನಟಿ ರಶ್ಮಿಕಾ ಮಂದಣ್ಣ ಸೇರಿದಂತೆ ಒಂದಷ್ಟು ಮಂದಿ ಕನ್ನಡ ಮಣ್ಣಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಹೊರಗೆ ದೊಡ್ಡ ಹೆಸರು ಮಾಡಿದ ಕ್ಷಣ ಕನ್ನಡ ಮರೀತಾರೆ. ಕನ್ನಡ ಮಾತಾಡೋಕ್ಕೂ ಮುಜುಗರ ಪಡ್ತಾರೆ. ಆದರೆ ಬಾಲಿವುಡ್ನ ಆಳಿದಂತಹ ಹಾಲಿವುಡ್ಗೂ ಎಂಟ್ರಿ ಕೊಟ್ಟಿರುವಂತಹ ನಮ್ಮ ಅಚ್ಚ ಕನ್ನಡತಿ ದೀಪಿಕಾ ಪಡುಕೋಣೆಗೆ ಮಾತ್ರ ಕನ್ನಡ ಅಂದ್ರೆ ಪ್ರೀತಿ, ಗೌರವ, ಎಲ್ಲಿಲ್ಲದ ಅಭಿಮಾನ. ಏನಿದು ಸ್ಟೋರಿ ನೋಡ್ಕೊಂಡು ಬರೋಣ ಬನ್ನಿ. ನಾನು ನಿನಗೆ ಪ್ರೀತಿಸ್ತೀನಿ. ಎಲ್ಲೇ ಇರು, ಹೇಗೆ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಇದನ್ನ ದೀಪಿಕಾ ಪಡುಕೋಣೆ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಬಾಲಿವುಡ್ನ ಟಾಪ್ ನಟಿ ಸ್ಥಾನದಲ್ಲಿರುವ ದೀಪಿಕಾ ಪಡುಕೋಣೆ ಸದ್ಯ ಮಗುವಿನ ಆರೈಕೆಯಲ್ಲಿದ್ದಾರೆ. ಮಗಳು ದುವಾ ಜೊತೆಗೆ ತಾಯ್ತನದ ಖುಷಿಯನ್ನು ಅನುಭವಿಸುತ್ತಿದ್ದಾರೆ. ಸದ್ಯಕ್ಕೆ ಸಿನಿಮಾ ಕೆಲಸಗಳಿಂದ ಕೆಲ ಕಾಲ ದೂರ ಉಳಿದಿರುವ ದೀಪಿಕಾ ದುವಾಳಿಗಾಗಿಯೇ ಹೆಚ್ಚಿನ ಸಮಯವನ್ನ ಮೀಸಲಿಟ್ಟಿದ್ದಾರೆ. ಈ ನಡುವೆ ಮಗಳ ಆಗಮನ ಬಳಿಕ ಮೊದಲ ಸಲ ವೇದಿಕೆ ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಂಡಿದ್ದಾರೆ ದೀಪಿಕಾ ಪಡುಕೋಣೆ. ಅದು ತವರು ಮನೆಯಾದಂತಹ ಬೆಂಗಳೂರಿನಲ್ಲಿ ಶುಕ್ರವಾರ ಸಂಜೆ ನಡೆದ ಗಾಯಕ ದಿಲ್ಜಿತ್ ದೋಸಾಂಜ್ ಅವರ ಲೈವ್ ಮ್ಯೂಸಿಕ್ ಕಾನ್ಸರ್ಟ್ನಲ್ಲಿ ಬಾಲಿವುಡ್ ನಟಿ ದೀಪಿಕಾ ಪಡುಕೋಣೆ ಭಾಗವಹಿಸಿದ್ದರು. ಮಗಳು ದುವಾ ಪಡುಕೋಣೆ ಸಿಂಗ್ ಜನಿಸಿದ ಬಳಿಕ ಮೊದಲ ಸಲ ವೇದಿಕೆ ಮೇಲೆ ಕಾಣಿಸಿಕೊಂಡಿದ್ದಾರೆ. ಈ ಕಲರ್ಫುಲ್ ಮ್ಯೂಸಿಕ್ ಕಾನ್ಸರ್ಟ್ನ ಬಗೆ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗ್ತಾ ಇದೆ. ದೀಪಿಕಾ ಪಡುಕೋಣೆ ಮೂಲತಃ ಬೆಂಗಳೂರಿನವರು. ಕನ್ನಡವನ್ನು ಚೆನ್ನಾಗಿಯೇ ಮಾತನಾಡ್ತಾರೆ. ಹೀಗಿರುವಾಗ ಮನೆಯಂಗಳದಲ್ಲಿಯೇ ನಡೆದ ಈ ಮ್ಯೂಸಿಕ್ ಕಾನ್ಸರ್ಟ್ನಲ್ಲಿ ಕನ್ನಡ ಮೊಳಗದಿದ್ದರೆ ಹೇಗೆ ಅಲ್ಲವೇ? ಅದರಂತೆ ಪಂಜಾಬಿ ಗಾಯಕ ದಿಲ್ಜಿತ್ಗೆ ಕನ್ನಡದ ಒಂದು ಸಾಲನ್ನ ಹೇಳ್ಕೊಟ್ಟಿದ್ದಾರೆ. ಅಷ್ಟಕ್ಕೂ ಕನ್ನಡದಲ್ಲಿ ದೀಪಿಕಾ ಹೇಳಿದ್ದೇನೆಂದ್ರೆ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂಬುದನ್ನು ಕನ್ನಡದಲ್ಲಿ ದಿಲ್ಜಿತ್ಗೆ ಹೇಳಿದ್ದಾರೆ. ದೀಪಿಕಾ ಹಾಗೆ ಹೇಳ್ತಿದ್ದಂತೆ ನೆರೆದಿದ್ದ ಜನತೆಗೆ ಸಹ ದೀಪಿಕಾ ಕನ್ನಡಕ್ಕೆ ಶಿಳ್ಳೆ ಚಪ್ಪಾಳೆ ತಟ್ಟಿದ್ದಾರೆ. ಗಾಯಕ ದಿಲ್ಜಿತ್ಗೆ ಕನ್ನಡ ಕಲಿಸಿದ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗ್ತಾ ಇದೆ. ದಿಲ್ಜಿತ್ ಜೊತೆ ಸೇರಿ ಹಾಡುಗಳಿಗೆ ಧ್ವನಿಗೂಡಿಸಿದ್ದಾರೆ. ನಿಂತಲ್ಲೇ ಹೆಜ್ಜೆ ಹಾಕಿದ್ದಾರೆ. ಈ ಲೈವ್ ಕಾನ್ಸರ್ಟ್ನ ಬಿಡಿ ವಿಡಿಯೋಗಳೀಗ ಜಾಲತಾಣದಲ್ಲಿ ನೋಡುಗರ ಗಮನ ಸೆಳೆಯುತ್ತಿದೆ. ಬಹುದಿನಗಳ ಬಳಿಕ ದೀಪಿಕಾ ಅವರನ್ನ ನೋಡಿದ ಖುಷಿಯಲ್ಲಿದ್ದಾರೆ ಬೆಂಗಳೂರಿಗರು. ಇನ್ನು ದೀಪಿಕಾ ಮಗುವಾದ ಬಳಿಕ ತವರಿಗೆ ಬಂದಿದ್ದಾರೆ ಅನ್ನೋದು ಕನ್ನಡಿಗರ ಖುಷಿಯಾಗಿದೆ. ಬೆಂಗಳೂರಿನಲ್ಲಿ ಕನ್ನಡತಿ ದೀಪಿಕಾ ಪಡುಕೋಣೆ ಹಲ್ಚಲೆಬ್ಸಿದ್ದಾರೆ. ಹಾಲಿವುಡ್ಗೆ ಹೋಗಿದ್ರೂ ಸಹ ಕನ್ನಡವನ್ನ ಮರ್ತಿಲ್ಲ ಅನ್ನೋದನ್ನ ಸಾಬೀತು ಮಾಡಿದ್ದಾರೆ. ಇಲ್ಲೇ ಹುಟ್ಟಿದಂತಹ ಎಷ್ಟೋ ಕನ್ನಡ ನಟಿಯರು ಬೇರೆ ಭಾಷೆಗಳಲ್ಲಿ ಸ್ಟಾರ್ಡಮ್ ಬರ್ತಿದ್ದಂಗೆ ಕನ್ನಡವನ್ನ ಮರ್ತೋಗ್ತಾರೆ. ಕನ್ನಡ ಮಾತಾಡೋದಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ಹಾಲಿವುಡ್ಗೆ ಎಂಟ್ರಿ ಕೊಟ್ಟಿರುವಂತಹ ದೀಪಿಕಾ ಪಡುಕೋಣೆ ತವರೂರಾಗಿರುವಂತಹ ಬೆಂಗಳೂರಿನಲ್ಲಿ ಲೈವ್ ಕಾನ್ಸರ್ಟ್ ಒಂದರಲ್ಲಿ ಕನ್ನಡ ಬಾರದಿರುವಂತಹ ಗಾಯಕನಿಗೆ ಹೇಳಿಕೊಟ್ಟಿದ್ದಾರೆ. ಇದು ಕನ್ನಡಿಗರ ಮನಸ್ಸನ್ನ ಗೆದ್ದಿದೆ. ನೋಡಿದ್ರಲ್ಲ, ದೀಪಿಕಾ ಪಡುಕೋಣೆ ಪಂಜಾಬ್ ಗಾಯಕನಿಗೆ ಕನ್ನಡದ ಪಾಠ ಮಾಡಿದ್ದಾರೆ. ಇತ್ತೀಚೆಗೆ ಬೆಂಗಳೂರಿಗೆ ಬಂದಿದ್ದ ದೀಪಿಕಾ ಬೃಹತ್ ವೇದಿಕೆ ಮೇಲೆ ಕನ್ನಡ ಬಾರದ ಗಾಯಕನಿಗೆ ಕನ್ನಡ ಹೇಳ್ಕೊಟ್ಟಿದ್ದಾರೆ. ಅಲ್ಲದೆ ಕನ್ನಡದ ಗತ್ತು, ಕನ್ನಡಿತಿಯ ಗಮ್ಮತ್ತು ಅಂತ ತೋರಿಸ್ಕೊಟ್ಟಿದ್ದಾರೆ. ದೀಪಿಕಾ ಪಡುಕೋಣೆ ಎಲ್ಲೇ ಇದ್ರು ನಮ್ಮ ಕನ್ನಡದವರು ಅನ್ನೋದನ್ನ ಮತ್ತೆ ನೆನ್ಪು ಮಾಡಿದ್ದಾರೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.